ಹೆಗ್ಡೆಸ್ ಮನೆ ಮತ್ತು ಚಾನಲಿಗೆ ಸ್ವಾಗತ. ನಾನು ಗೌರಿ ಹೆಗ್ಡೆ. ಇವತ್ತು ಕೆಮ್ಮಿಗೆ ಔಷಧಿ ಮಾಡೋದು ಹೇಗೆ ಅಂತ ನೋಡೋಣ. ಅದು ಯಾವುದು? ದೊಡ್ಡ ಪತ್ರೆ. ಇದು ದೊಡ್ಡ ಪತ್ರೆ ಎಲ್ಲರ ಮನೆಯಲ್ಲೂ ಬಾಟಲ್ ಬೆಳೆಯುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ, ಇಟ್ಕೊಂಡಿರ್ತಾರೆ ಅಲ್ವಾ. ಇದರಿಂದ ಹೇಗೆ ಮಾಡೋದು ಅಂತ ನೋಡೋಣ. ನಮಗೆ ಬೇಕಾಗಿರೋದು ದೊಡ್ಡ ಪತ್ರೆ ಎಲೆ ಮತ್ತು ಜೇನುತುಪ್ಪ 2 ಸ್ಪೂನ್. ದೊಡ್ಡವರಿಗಾದ್ರೆ 2 ಸ್ಪೂನ್ ಇರಲಿ, ಚಿಕ್ಕವರಿಗಾದ್ರೆ 1 ಸ್ಪೂನ್ ಯೂಸ್ ಮಾಡಬೇಕು. ಈಗ ಅದು ಮಾಡೋದು ಹೇಗೆ ಅಂತ ನೋಡೋಣ. ಈ ಕೆಮ್ಮಿನ ಔಷಧಿಗೆ ಚಿಕ್ಕವರಿಗೆ 3 ರಿಂದ 4 ಎಲೆ, ದೊಡ್ಡವರಿಗೆ 6 ರಿಂದ 8 ಎಲೆ ಕಿತ್ಕೊಳ್ಳಿ. ಈ ಎಲೆಯಿಂದ ಅನ್ನಕ್ಕೆ ಗೊಜ್ಜು ಮಾಡ್ಬೋದು, ಮಜ್ಜಿಗೆ ತಂಬಳಿನೂ ಮಾಡ್ಬೋದು. ಇದನ್ನು ರೆಸಿಪಿ ತಿಳ್ಕೊಬೇಕು ಅಂತಾದರೆ ನೀವು ಕಾಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನಾನು ಒಲೆ ಉರಿ ಹಚ್ಚಿದ್ದೀನಿ. ಈ ಎಲೆಯನ್ನು ತೊಳೆದಿಟ್ಕೊಂಡಿದ್ದೀನಿ. ಹೀಗೆ ಬಾಡಿಸ್ಬೇಕು. ಕೆಲವ್ರಿಗೆ ಗೊತ್ತೇ ಇರಲ್ಲ ಇದರಿಂದ ಏನು ಬೆನಿಫಿಟ್ ಇದೆ ಅಂತ. ಕೆಮ್ಮು, ನೆಗಡಿ, ಶೀತ ಎಲ್ಲ ಆಗುತ್ತಲ್ವ, ಈ ಥರ ಬಾಡಿಸ್ಕೊಂಡು ಒಲೆ ಮೇಲೆ ಹೀಗೆ ಬಾಡಿಸ್ಕೊಂಡು ಅದ್ರ ರಸ ತೆಗೆದು ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಕೆಮ್ಮು, ನೆಗಡಿ ಎಲ್ಲ ಹೋಗುತ್ತೆ. ಇದು ಮತ್ತೆ ಸ್ಕಿನ್ ಡಿಸೀಸ್ ಆದರೆ ಈ ರಸವನ್ನು ತೆಗೆದು ಹಸಿದನೇ ತೆಗಿಬೇಕು. ಈ ಥರ ಇರುತ್ತಲ್ವ, ಇದ್ರ ರಸನ ಹಾಗೇನೆ ತೆಗಿಬೇಕು. ಸ್ಕಿನ್ನಿಗಾದರೆ ಸುಡೋದು ಬೇಡ. ಅದ್ರ ರಸ ಹಚ್ಚಿದ್ರೆ ಮತ್ತೆ ಸ್ಕಿನ್ ಡಿಸೀಸ್ ಏನೇ ಅಲರ್ಜಿ ಆದ್ರೂ 2 ದಿನದಲ್ಲಿ ಹೋಗುತ್ತೆ. ಇನ್ನು ತಲೆಭಾರ ಇರುತ್ತಲ್ವಾ, ಅಜೀರ್ಣ ಆಗಿರುತ್ತಲ್ವಾ, ಅದು ಆಗ ಇದ್ರ ರಸ ಕುಡಿದ್ರೆ ಅಜೀರ್ಣ ಆಗಿರೋದು ಹೋಗುತ್ತೆ. ನೋಡಿ, ಇದು ಹೀಗೆ ಸಾಫ್ಟಾಗಿ ಬರುತ್ತೆ. ಈ ಜೇನುತುಪ್ಪನೇ 1 ಸ್ಪೂನು ಮಕ್ಕಳಿಗೆ ಕುಡ್ಸೋಣ. ದೊಡ್ಡವರಿಗಾದ್ರೆ 2 ಸ್ಪೂನ್ ತಗೊಳ್ಳಿ. ಈಗ ಇದ್ರ ರಸ ಇದೆಯಲ್ಲ, ಈ ರಸನ ಅದಕ್ಕೆ ಹಾಕಬೇಕು. ಹೀಗೆ ಮಾಡಿದ್ರೆ ರಸ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರಸ ಬರುತ್ತೆ. ನೋಡಿ, ರಸನೇ ಸಪ್ರೇಟಾಗಿ ತೆಗೆದು ತೋರಿಸ್ತೀನಿ. ಹೀಗೆ ಮಾಡಿದ್ರೆ ಬರುತ್ತೆ. ಇದು 2 ಸ್ಪೂನ್ ಇದ್ರೂ ಸಾಕು. ಅದಕ್ಕೆ ಇಷ್ಟೊಂದು ಎಲೆಗಳನ್ನು ಇದು ಮಾಡಿದ್ದೀನಿ. ನೋಡಿ, ಬಾಡಿಸಿಟ್ಕೊಂಡಿದ್ದೀನಿ. ಈ ರೀತಿ ರಸವನ್ನು ತೆಗೆದಿಟ್ಕೊಂಡು ಜೇನುತುಪ್ಪ ಮತ್ತು ಇವೆರಡೂ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಕಲಕಿ ಮಿಕ್ಸ್ ಮಾಡಿಕೊಂಡು ದಿನಕ್ಕೆ 2 ಬಾರಿ 2 ದಿನ ಇದನ್ನ ತಗೊಂಡ್ರೆ ಕಫ, ಥಂಡಿ, ಕೆಮ್ಮು ಎಲ್ಲ ಕಮ್ಮಿ ಆಗುತ್ತೆ. ಮಾಡಿ ನೋಡಿ. ನೋಡಿ, ಈ ಥರ ನಾವು ಜೇನುತುಪ್ಪ ಇಲ್ಲದೆ ಇರುವಾಗ, ಬೆಂಕಿ ಇಲ್ಲದೆ ಇರುವಾಗ ನೀವು ಇನ್ನೊಂದು ಔಷಧಿ ಮಾಡಬಹುದು. ಸೇಮ್ ಎಫೆಕ್ಟೇ ಕೊಡುತ್ತೆ. ಆಫೀಸಲ್ಲಿ ಇದ್ದಾಗ, ಮಕ್ಕಳು ಸ್ಕೂಲಲ್ಲಿ ಇದ್ದಾಗ, ಮತ್ತೆ ಟ್ರಾವೆಲ್ ಮಾಡ್ತಾ ಇರುವಾಗ, ಈಗ ಜೇನುತುಪ್ಪನೂ ಇರಲ್ಲ, ಬೆಂಕಿನೂ ಇರಲ್ಲ, ಅಂತ ಟೈಮ್ನಲ್ಲಿ ಇದನ್ನ ತೊಳೆದಿಟ್ಕೊಂಡು ನಾವು ಬಾಕ್ಸಲ್ಲಿ ಹಾಕೊಂಡೋಗಿ ಈ ಕಲ್ಲುಪ್ಪು ಇಟ್ಕೊಂಡಿದ್ದೀನಲ್ಲ, ಈ ಕಲ್ಲುಪ್ಪನ್ನ ಆ ಎಲೆಯಲ್ಲಿ ಹೀಗೆ ಹಾಕಿ ಇದನ್ನ ಈ ತರ ಫೋಲ್ಡ್ ಮಾಡಿ ಬಾಯಲ್ಲಿ ಇಟ್ಕೊಂಡು ನಿಧಾನಕ್ಕಾಗದು ರಸ ನುಂಗ್ತಾ ಹೋಗ್ಬೇಕು. ಕೆಮ್ಮು ಕಮ್ಮಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಒಬ್ರಿಗಾದ್ರೂ ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಆಗಿ. ಆಗ್ಲೇ ಹೇಳ್ದಂಗೆ ಗೊಜ್ಜು ಮತ್ತೆ ತಂಬಳಿ ಮಾಡೋದನ್ನ ನೀವು ಕಾಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ಮನೆ ಮತ್ತು ವಿಡಿಯೋದಲ್ಲಿ ಸಿಗೋಣ.